ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಾನು ನಿಮ್ಮ ವಿದ್ಯಾ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಬಟ್ ಅಮ್ಮನ ಮನೆಯಿಂದ 1 ವೀಕ್ ಇದ್ದು ಅತ್ತೆ ಮನೆಗೆ ಬಂದಲ್ವಾ, ಸೊ ಅಲ್ಲಿನ ನೀರು ಇಲ್ಲಿನ ನೀರು ಆ್ಯಂಡ್ ಕ್ಲೈಮೇಟಿಗೆ ಎಲ್ಲ ಫುಲ್ಲು ಕೋಲ್ಡ್ ಕಾಫ್ ಆಗೋಗಿದೆ. ನೆನ್ನೆ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಫುಲ್ಲು ಹುಷಾರಿರಲಿಲ್ಲ. ಮನೇಲಿ ನೆಂಟರು ಬೇರೆ ಅಲ್ವಾ, ಕೆಲಸನೂ ಇರುತ್ತೆ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ನೋಡಿ ಅಡುಗೆ ಮನೆ ಎಲ್ಲ ಹೆಂಗಂದ್ರೆ ಹಂಗೆ ಇದೆ. ನೆನ್ನೆ ದೋಸೆ ಮಾಡಿದ್ದೆ, ಅದರದ್ದೇ ಇದು ಹಿಟ್ಟು ಇತ್ತು. ಸೊ ಇವತ್ತು ಪಡ್ಡು ಮಾಡೋಣ ಅಂತ, ಅಂದರೆ ಬೆಳಗ್ಗೆನೇ ಈರುಳ್ಳಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಮೆಣಸಿನ್ಕಾಯಿ ಅದೆಲ್ಲನೂ. ನಮ್ಮ ಹಸ್ಬೆಂಡ್ ಬೇರೆ ಇವತ್ತು ಡ್ಯೂಟಿ ಇದೆ ಅಂತ ಹೋದರು. ಸೊ ಅದಕ್ಕೆ ಹೋಗಿ ತರಕಾರಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ತಗೊಂಬಂದೆ. ನಮ್ಮ ಮನೆ ತೋರಿಸ್ತೀನಿ ಬನ್ನಿ, ಈ ಟೈಮ್ಗೆ ಯಾವ ರೇಂಜಿಗಿದೆ ಅಂತ ನೋಡಿ ಫ್ರೆಂಡ್ಸ್. ಇನ್ನು ಮಕ್ಕಳು ಇರೋ ಮನೆ, ಅದರಲ್ಲೂ ಇವಾಗ ಇದ್ದಿದ್ದೂ ಎಲ್ಲ ನಮ್ಮ ಚಿನ್ನು ಎಲ್ಲೋದ ನೋಡಿ, ಇವನ ಅವತಾರ ನೋಡಿ ಹೇಗಿದೆ ಅಂದರೆ ಇನ್ನು ಬೆಳಗ್ಗೆನೆ. ಸೊ ಈಚೆ ಎಲ್ಲನೂ ಎಲ್ಲ ಹೆಂಗಂದರೆ ಹಂಗೆ, ಎಲ್ಲಿ ನೋಡಿದ್ರು ಆಟ ಸಾಮಾನೇ ಬಿದ್ದೋಗಿದೆ. ಅತ್ತೆ ಮತ್ತು ಅತ್ತಿಗೆ ಮತ್ತು ಅವರು ಇನ್ನೊಬ್ಬ ಚಿಕ್ಕ ಮಗು ಶಾಪ್ ಹತ್ರ ಹೋಗಿದ್ದಾರೆ. ಸೊ ಇನ್ನು ಸ್ವಲ್ಪ ಹೊತ್ತು ಬರ್ತಾರೆ, ಅಷ್ಟರಲ್ಲಿ ಪಡ್ಡುಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತಂತೂ ಒಂದು ಸ್ವಲ್ಪ ತುಂಬ ಕೆಲಸ ಇದೆ. ಬಟ್ಟೆ ವಾಷಿಂಗ್ ಹಾಕೋದಿದೆ, ಮತ್ತು ದೇವ್ರ ಸಾಮಾನೆಲ್ಲ ತೊಳಿಬೇಕು. ಅಂದರೆ ನಾಳೆ ಶುಕ್ರವಾರ ಅಮಾವಾಸ್ಯೆ, ನಾಳೆ ಮಾಡಬೇಕು. ಬಟ್ ಇವತ್ತೇ ಏನಕ್ಕೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ವ್ಲಾಗ್ ಅಂತೂ ಕಂಟಿನ್ಯೂ ಆಗ್ತಾ ಇರುತ್ತೆ, ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡ್ತಾಯಿರಿ. ಮಕ್ಕಳಿಗೂ ಟಿಫನ್ ತಿನ್ನಿಸ್ಬಿಟ್ಟು ಆ್ಯಂಡ್ ಅತ್ತಿಗೆನೂ ಬಂದಿದ್ದರು ಫ್ರೆಂಡ್ಸ್. ಅವರು ತಿನ್ಬಿಟ್ಟು ಅತ್ತೆಗೆ ಬಾಕ್ಸ್ ತೊಗೊಂಡು ಹೋಗಿದ್ದಾರೆ. ಆ್ಯಂಡ್ ಇವತ್ತು ಮೇ ಬಿ ನಾನು ಶಾಪ್ಗೆ ಹೋಗೋದು ಡೌಟ್ ಅನಿಸುತ್ತೆ, ಯಾಕಂದರೆ ಮನೇಲಿ ತುಂಬ ಕೆಲಸ ಇರೋದ್ರಿಂದ. ಆ್ಯಂಡ್ ನಾನು ಟಿಫನ್ ತಿಂದ್ಬಿಟ್ಟು ಇಲ್ಲಿ ನೋಡಿ ಮಾತ್ರೆಗಳು, ಒಂದೊತ್ತಿಗೆ ಎಷ್ಟು ಮಾತ್ರೆ ನುಂಗಬೇಕು ಅರ್ಥ ಆಗ್ತಾಯಿಲ್ಲ. ಬಟ್ ನುಂಗಲೇಬೇಕಾಗತ್ತೆ, ಏನು ಮಾಡೋದು. ಅದಕ್ಕೆ ಮಾತ್ರೆ ನುಂಗಬೇಕಾದ್ರೆ ನನಗೆ ವಾಮಿಟ್ ಬರೋಂಗೆ ಆಗಿಬಿಡತ್ತೆ, ನುಂಗಕ್ಕೆ ಕಷ್ಟ ಆಗುತ್ತೆ ಇಷ್ಟು ವರ್ಷ ಆದ್ರೂ. ಅದಕ್ಕೆ ಚಿಪ್ಸೂ ಇಟ್ಕೊಂಬಿಟ್ಟಿದ್ದೀನಿ ಜೊತೆಯಲ್ಲಿ ನುಂಗೋದಕ್ಕೆ. ಅದು ಯಾವುದಕ್ಕೆ ಯಾವ ಟ್ಯಾಬ್ಲೆಟ್ಸ್ ಅಂತಲೂ ಹೇಳ್ತೀನಿ ನೋಡಿ. ಇವತ್ತು ಅಲ್ಲಿಗೂ ಇವಿಷ್ಟು ಟ್ಯಾಬ್ಲೆಟ್ಸ್ ಇರೋದ್ರಿಂದ ನಾನು ನಂದು ವಿಟಮಿನ್ ಟ್ಯಾಬ್ಲೆಟ್ಸ್ 2 ಈ ಹೊತ್ತಿಗೆ ಮಾತ್ರ ಪಕ್ಕಕ್ಕೆ ಇಟ್ಬಿಟ್ಟಿದ್ದೀನಿ. ಯಾಕಂತಂದರೆ ಇದು ಮೈಕೈ ನೋವಿಗಂತೆ, ಇದು ಕಾಫಿಗಂತೆ, ಇದು ಕೋಲ್ಡಿಗಂತೆ, ಇದು ವಾಮಿಟಿಂಗ್ಸಿಗಂತೆ. ಮತ್ತೆ ವಾಮಿಟಿಂಗ್ಸ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ನೆನ್ನೆ ನೈಟಿಂದನೂ. ಅದಕ್ಕೆ ಇವಾಗ ವಾಮಿಟಿಂಗ್ಸ್ದೊಂದು ಟ್ಯಾಬ್ಲೆಟ್ ತೊಗೊತಾ ಇದ್ದೀನಿ. ಯಾಕಂದರೆ ಅದು ವಾಮಿಟಿಂಗ್ ಆದಾಗ ತುಂಬ ಸುಸ್ತಾಗಿ ಹೋಗ್ತಾ ಇದೆಯಲ್ವಾ, ಅದಕ್ಕೋಸ್ಕರ. ಆ್ಯಕ್ಚುಲಿ ನಾನು ನಿಂತೋಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಮತ್ತೆ ಸ್ಟಾರ್ಟ್ ಆಗಿದ್ದಾವೆ. ಮಾರ್ನಿಂಗ್ ಎಲ್ಲನೂ ಆಯಿತು. ಸೊ ಅದಕ್ಕೆ ತುಂಬ ಸುಸ್ತಾಗಿಬಿಟ್ಟಿದ್ದೀನಿ. ಅದು ಯಾಕೋ ನಾನು ಬಿಟ್ಟು ಹೋಗಲ್ಲ ಅಂತ ಇದ್ದಾವೆ. ಆದರೆ ಅವು ಆಗ್ತಾಯಿದ್ರೆ ಕೆಲಸ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತಲ್ವ, ಸುಸ್ತಾಗಿಬಿಟ್ಟು. ಅದಕ್ಕೋಸ್ಕರ ಇವಾಗ ಅದಕ್ಕೂ ಒಂದು ಟ್ಯಾಬ್ಲೆಟ್ನ ಹಾಕ್ಕೊಂಬಿಡ್ತೀನಿ. ಈ ಮಾತ್ರೆಗಳು ನುಂಗೋದು ದೊಡ್ಡ ಸಾಹಸ ಮಾಡ್ದಂಗೆ ಆಗೋಗಿದೆ ನಮಗೆ. ನಿಮಗೂ ಹಂಗೆ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಅಂತೂ 11 o'clock ಆಗ್ತಿದೆ ಫ್ರೆಂಡ್ಸ್. ಮಕ್ಕಳದು ಆ್ಯಂಡ್ ನಂದು ಸ್ನಾನ ಎಲ್ಲನೂ ಆಗೋಯ್ತು. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಬೇಕಂತೆ, ಟಿ ವಿ ನೋಡ್ತಾ ತಿಂತೀವಿ ಅಂತಂದರು. ಸೊ ಅವ್ರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಕೊಟ್ಬಿಡ್ತೀನಿ. ಆ್ಯಂಡ್ ವಾಶ್ ಮಿಷಿನು ಆನ್ ಮಾಡಿದ್ದೀನಿ. ಅದು ಆಗೋಷ್ಟರಲ್ಲಿ ಒಂದು ಸ್ವಲ್ಪ ಈ ದೇವ್ರ ಸಾಮಾನು ಎಲ್ಲನೂ ವಾಶ್ ಮಾಡಿ ಇಡಬೇಕು. ಈಗ ಎಲ್ಲ ತೊಳ್ಕೊಂಡು ಇಟ್ಕೊಬೇಕು, ಯಾಕಂದರೆ ನಾಳೆ ಅಮಾವಾಸ್ಯೆ ಅಲ್ವಾ. ಏನಪ್ಪ ನಾಳೆ ಮಾಡೋದು ಇವತ್ತೇನಕ್ಕೆ ಮಾಡ್ತಿದ್ದೀನಿ ಅಂತ ನಿಮಗೆ ಡೌಟ್ ಬರ್ಬೋದು, ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಇವರು ಹೊಟ್ಟೆಶ್ವಂತ ಇದ್ದಾರೆ, ಅವ್ರಿಗೆ ಸ್ನ್ಯಾಕ್ಸ್ ಏನಾದರೂ ಕೊಟ್ಬಿಟ್ಟು ನೋಡ್ತೀನಿ. ಟೈಮು ಒಂದು ಸ್ವಲ್ಪ ಬೇಗ ಆಯಿತು ಇದೆಲ್ಲ ತೊಳೆಯೋದು ಅಂತಂದರೆ ಆಮೇಲೆ ಅಡುಗೆಗೆ ಇಡ್ತೀನಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದು 5-10 ನಿಮಿಷ. ಇಲ್ಲ ಅಂತಂದರೆ ಮಧ್ಯದಲ್ಲಿ ಇನ್ನೊಂದು ಕಡೆ ಅಡುಗೆಗೆ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡೋಣ. ಇನ್ನು ಆ ಟೈಮ್ ಹೋಗ್ತಾ ಇದ್ದಂಗೆ ಶೆಡ್ಯೂಲ್ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ, ಹಾಗೆ. ಮಕ್ಕಳಂತೂ ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್. ಅದೇ ಟೈಮಲ್ಲಿ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಸೊ ದೇವ್ರ ಸಾಮಾನು ಎಲ್ಲನೂ ಉಜ್ಜಾಕ್ತಾ ಇದ್ದೀನಿ. ಸ್ಟೂಲ್ ಹಾಕ್ಕೊಂಡು ಮೇಲಕ್ಕೆ ಹತ್ತಿ ಎತ್ಕೊಬೇಕಂದ್ರೆ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇದೆ ಆ್ಯಂಡ್ ಭಯನೂ ಆಗ್ತಾ ಇದೆ. ಬಟ್ ದೇವ್ರ ಸಾಮಾನೆಲ್ಲ ಮೆತ್ತಗಾಡ್ಕೊಳ್ರಿ. ದೇವ್ರ ಸಾಮಾನು ಎಲ್ಲನೂ ಮೇಲೆ ಇರೋದ್ರಿಂದ ಅದನ್ನು ಹಂಚ್ಕೊಳ್ಳೋಕ್ಕೆ ತಪ್ಪಲಿಲ್ಲ. ಇಷ್ಟಕ್ಕೂ ಏನಕ್ಕೆ ಇವತ್ತೇ ದೇವ್ರ ಸಾಮಾನು ತೊಳಿತಾ ಇದ್ದೀನಿ, ನಾಳೆ ಅಮಾವಾಸ್ಯೆ ಇಟ್ಕೊಂಡು ಅಂತ ಹೇಳಲಿಲ್ಲ ಅಲ್ವಾ. ಏನಿಲ್ಲ ಫ್ರೆಂಡ್ಸ್, ನಾಳೆ ಶುಕ್ರವಾರ ಅಮಾವಾಸ್ಯೆ ಬೇರೆ ಇರೋ ಲೆಕ್ಕದಲ್ಲಿ ನಾವು ನಾಳೆ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಆದರೆ ನೆಂಟರು ಬಂದಿದ್ದಾರಲ್ವಾ ಮನೆಗೆ, ಮತ್ತಿಗೆ ಅವರು ನೆಂಟರು ಬಂದಮೇಲೆ ಇನ್ನೇನಾದರೂ ಒಂದು ಯಾವತ್ತಾದರೂ ಒಂದಿನ ಸ್ವೀಟ್ ಆ ಥರ ಮಾಡಲೇಬೇಕಾಗತ್ತೆ. ಹಾಗಾಗಿ ಅತ್ತೆ ನಾಳೆ ಒಬ್ಬಟ್ಟು ಮಾಡೋದಕ್ಕೆ ಹೇಳಿದ್ರು. ಇನ್ನು ನಾಳೆ ಈ ಕೆಲಸ ಎಲ್ಲ ಇಟ್ಕೊಂಡ್ರೆ ಒಬ್ಬಟ್ಟು ಅದೇ ಮಾಡೋಕ್ಕಾಗೋದಿಲ್ಲ. ಅದು ಇದ್ದಿದ್ದು ಸ್ವಲ್ಪ ಲೇಟ್ ಕೆಲಸ, ನಿಮ್ಗೆ ಗೊತ್ತಿರೋ ವಿಚಾರನೇ. ಹಾಗಾಗಿ ಇವತ್ತಿದ್ದನ್ನೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆ ಆ ಕೆಲಸನ ಬೆಳಗ್ಗೆನೇ ಬೇಗ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಡೈರೆಕ್ಟ್ ಒಬ್ಬಟ್ಟು ಕೆಲಸಕ್ಕೆ ಹೋಗ್ಬೋದು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇವತ್ತೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಕೆ ಹೇಳಿದ್ದಾರೆ ಅತ್ತೆ. ಅದಕ್ಕೆ ಇವತ್ತು ಈ ಕೆಲಸನ ಇಟ್ಕೊಂಡಿದ್ದೀನಿ. ಈ ತರಳೆಗಳ ಹತ್ರ ಕೋತಿಗಳ ಹತ್ರ ಎಗೋದಕ್ಕಂತೂ ಸಾಕಾಗೋಗುತ್ತೆ. ಬಟ್ ಏನು ಮಾಡೋದು, ಮಕ್ಕಳಂದರೆ ಮಾಮೂಲಿ ಅಲ್ವಾ. ಅದು ನಮ್ಮ ಮಕ್ಕಳಂತೂ ಇದ್ದಿದ್ದು ತೀಟೆ ಜಾಸ್ತಿ. ನನಗಂತೂ ಮೊದಲೇ ಕೆಮ್ಮು ಇಟ್ಕೊಂಡಿದೆ, ಅದರಲ್ಲೂ ಇವ್ರ ಹತ್ರ ಕಿರ್ಚಿ ಅಂತೂ ಇದ್ದಿದ್ದು ಸಾಕಾಗೋಗ್ತಿದೆ ಫ್ರೆಂಡ್ಸ್. ಅಪ್ಪ ಕರೆಂಟ್ ಬೇರೆ ಹೊರಟೋಯ್ತು, ಇವ್ರನ್ನ ಹೇಗೆ ಹಿಡಿಬೇಕು ಏನೂ ಗೊತ್ತಿಲ್ಲ ಇದ್ದಿದ್ದು ಈ ಸೆಕೆಗೆ. ಅಡುಗೆಗಂತೂ ಇಟ್ಬಿಟ್ಟು ಅನ್ನ ಎಲ್ಲ ಆಗೋಯ್ತು ಫ್ರೆಂಡ್ಸ್. ಇನ್ನು ಸಾಂಬಾರು ಕುಕ್ಕರ್ ವಿಸಿಲ್ ಬರೋದು ಬ್ಯಾಲೆನ್ಸು. ಅಷ್ಟರಲ್ಲಿ ಇಷ್ಟು ಬಟ್ಟೆನ ಎಲ್ಲ ಡೈಲಿ ಹಂಗೆ ಬಿಚ್ಚಾಕಿರೋವೆ, ಅದಕ್ಕೋಸ್ಕರ ಎಲ್ಲ ವಾಷಿಂಗ್ ಹಾಕಿದ್ದೆ. ಸೊ ಮನೆ ಮೇಲೆ ಬಿಸಿಲು ಚೆನ್ನಾಗಿ ಹೊಡಿಯುತ್ತೆ, ಅಲ್ಲಿ ಒಣಗಾಕ್ಬಿಡೋಣ ಅಂತ ಅಮ್ಮ ಮೆಟ್ಲತ್ತಷ್ಟರಲ್ಲಿ ಸಾಕಾಗೋಗುತ್ತೆ. ಸೊ ಒಣಗಾಕ್ಬಿಟ್ಟು ಹೋಗ್ಬಿಡೋಣ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಬಂದಿದ್ದಾರೆ. ಸೊ ಅವ್ರಿಗೆ ಸಾಂಬಾರು ವಿಸಿಲ್ ನೋಡ್ಕೊಳಕ್ಕೆ ಹೇಳ್ಬಿಟ್ಟು ನಾನು ಈ ಕೆಲಸಕ್ಕೆ ಬಂದಿದ್ದೀನಿ. ಮುಗಿಸ್ಕೊಂಡು ಹೋಗಿ ಮಕ್ಳಿಗೆ ಊಟ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ನಾನು ಊಟ ಮಾಡಬೇಕು. ಯಾಕಂದರೆ ಆಮೇಲೆ ಹೂವು ಕಟ್ಟೋ ಕೆಲಸ ಇದೆ ನನಗೆ, ಅದಕ್ಕೋಸ್ಕರ. ಟೈಮ್ ಅಂತೂ ಈಗ ಈವ್ನಿಂಗ್ ಆಗಿದೆ ಫ್ರೆಂಡ್ಸ್, ಅಂದರೆ ಆಲ್ಮೋಸ್ಟ್ ನೈಟ್. ಸೊ ಅಡುಗೆ ಎಲ್ಲನೂ ಮಾಡಿಬಿಟ್ಟು ಹೂವು ಕಟ್ಕೊಂಡು ಕೂತಿದ್ದೆ ನಾನು. ನನ್ನ ಮಕ್ಕಳು ನೋಡಿ ಎಷ್ಟು ಎದ್ದು ಬಿದ್ದು, ಅವನಿರೋದು ಇಷ್ಟಿದ್ದಾನೆ ಚೋಟದ್ದ, ಅವನು ಅವ್ರ ಅಕ್ಕನ ಮೇಲೆ ನನ್ನ ಮಗನ ಮೇಲೆ ಹೋಗಿರೋದು. ಆ್ಯಂಡ್ ಹೂವು ಕಟ್ಟಿದ್ದೆಲ್ಲನೂ ಆಗೋಯ್ತು ಫ್ರೆಂಡ್ಸ್. ಇನ್ನೇನು ಊಟ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಬೇಕು. ಸೊ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿ ಯು ಇನ್ ದಿ ನೆಕ್ಸ್ಟ್ ವಿಡಿಯೋ ಫ್ರೆಂಡ್ಸ್.